ఇమ్రాన్ ఖాన్ చెప్తున్నా డాకు ಆರಂಭವಾಗಿದೆ ಮತ್ತೊಂದು ಕ್ವಾರ್ಟರ್ ಕದನ. ಒಂದು ಕಡೆ ಫ್ರೆಂಡ್ ಸಜೀಪ ಆದ್ರೆ ಮತ್ತೊಂದು ಕಡೆ ಕೈಪುಂಚಲ್ ಕಾಪು ತಂಡ ಮುನ್ನಡೆಯಲ್ಲಿದೆ. ಫ್ರೆಂಡ್ ಸಜೀಪ ತಂಡ ಸ್ವಂತಗಾರಿಕೆಯಲ್ಲಿ ಮನೋಜ್ ಪಾಂಗಾಳ್ ಅವರು ಕಾಪು ತಂಡವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಮಿಡಲ್ ಲೈನ್ ಮತ್ತೊಂದು ಕಡೆ ಕಿಶೋರ್ ಅವರು ಸಜೀಪ ತಂಡವನ್ನ ಈ ಬಾರಿ ಸೆಂಟರ್ ಲೈನ್ ಅಲ್ಲಿದೆ. ಹಗ್ಗ ಸಮಬಲದ ಹೋರಾಟದಲ್ಲಿ ಸಮಾಸಮ ಅಂಚಿಲಂತೆ ಇಂಚಿಲಂತೆ BSF ಇಂಡಿಯಾ ಲಿಮಿಟೆಡ್ ಮಂಗಳೂರು ಮುಗುಲ್ನ ಸಗಾವರು ಕರಿಡುಕುಣ ಅಂಜಿನ ಕೂಟ ಕೈಪುಂಚಲ್ ಕಾಪು. ಈ ಬಾರಿ ಮತ್ತೊಮ್ಮೆ ಸಜೀಪ ಕಡೆ ಸಜೀಪ ಮುನ್ನಡೆಯಲ್ಲಿದೆ. ಮೆಡಲ್ ಮೆಡಲ್ ಇಲ್ಲ ಸಜೀಪ ಸಜೀಪ ಮೆಡಲ್ ಸೆಂಟರ್ ಲೈನ್ ಅಲ್ಲಿದೆ. ತೀರ್ಪುಗಾರಾಗಿ ನಮ್ಮೊಂದಿಗೆ ಸಹಕಾರವನ್ನು ನೀಡುವವರು ಉದಯ್ ಕುಮಾರ್ ಭಾರತಿ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಕರಾದಂತ ಉದಯ್ ಕುಮಾರ್ ಅವರು ಜೊತೆಗೆ ಸುಜಿತ್ ಮಹಾಲಿಂಗೇಶ್ವರ ಆಂಗ್ಲ ಮಾಧ್ಯಮ ಶಾಲೆ. ಇಲ್ಲಿಗೆ ಒಂದು ನಿಮಿಷ ಸಂಪನ್ನಗೊಂಡಾಗ ಹಗ್ಗ ನೇರವಾಗಿ ಕೈಪುಂಜಲ್ ಕಡೆಗೆ. ಹಲವಾರು ಪ್ರತಿಷ್ಠಿತ ಕಬಡ್ಡಿ ಪಂದ್ಯಾಟಗಳಲ್ಲಿ ಕಾರ್ಯನಿರ್ವಹಿಸಿದಂತ ಆಟಗಾರ ತೀರ್ಪುಗಾರಾದಂತ ಉದಯ್ ಕುಮಾರ್ ಹಾಗೂ ಸುಜಿತ್ ಕುಮಾರ್ ಅವರು ಈ ಒಂದು ಪಂದ್ಯಾಟವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಈ ಬಾರಿ ಮತ್ತೊಮ್ಮೆ ಮುನ್ನಡೆಯಲ್ಲಿದೆ. 1-2 ಇಂಚುಗಳ ಮುನ್ನಡೆ ಮಾತ್ರ. ಯಾವ ಕ್ಷಣದಲ್ಲಿ ಬೇಕಾದರೂ ಪಂದ್ಯಾಟ ಬದಲಾವಣೆ ನಡೆಯಬಹುದು. ಸಜೀಪ ತಂಡ ಹೋರಾಟವನ್ನ ನಡೆಸ್ತಾ ಇದೆ. ಕಳೆದ ಮುಲ್ಕಿ ಪರಿಸರದಲ್ಲಿ ಸುಖಾನಂದ ಶೆಟ್ಟಿ ಇವರ ಸ್ಮರಣಾರ್ಥ ನಡೆದಂತ ಪಂದ್ಯಾಟದಲ್ಲಿ ದ್ವಿತೀಯ ಸ್ಥಾನಿಯಾಗಿ ವಿಜೃಂಭಿಸಿದ ತಂಡ ಕೈಪುಂಜಲ್ ಕಾಪು ತಂಡ ಈ ಬಾರಿ ಸೆಮಿಫೈನಲ್ ಉಪಾಂತ್ಯಕ್ಕೆ ಹಂತ ಹಂತವಾಗಿ ಹೆಜ್ಜೆಯನ್ನ ಇಡುವ ಸಂದರ್ಭದಲ್ಲಿ ಸೆಕೆಂಡ್ಗಳು 1:55 ಸಂಪನ್ನಗೊಂಡಿದೆ. ಕೊನೆಯ 1 ನಿಮಿಷ ಮಾತ್ರ ಬಾಕಿ. ಸೂಪರ್ ಮಿನಿಟ್ ಹಗ್ಗ 1/2 ಇಂಚುಗಳ ಮುನ್ನಡೆ ಮಾತ್ರ. ಕೂದಲೇ ಅಂತರ ಸನಿಹದ ಹೋರಾಟ ನಡೆಯುತ್ತಾ ಇದೆ. ಅತ್ಯಂತ ಸೆಂಟರ್ ಲೈನ್ ಅಲ್ಲಿದೆ ಹಗ್ಗ. ಉದಯ್ ಕುಮಾರ್ ಅವರ ಕೈಗೈಲಿ ಬಾರಿ ಬಿಡು ಬಿಡು ಸಜೀಪ ಕೈಪುಂಚಲ್ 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 ಈ ಬಾರಿ ಮತ್ತೊಮ್ಮೆ ಮುನ್ನಡೆಯಲ್ಲಿ. ರೋಚಕತೆ ಕೊನೆಯ 30 ಸೆಕೆಂಡ್ಗಳು ಇರುವಾಗ ಹಗ್ಗ.